ಇದು ಸೆಪ್ಟೆಂಬರ್ 6 ಇವತ್ತು ಡೇಟು. ನಾವು ಈ ಥರ ಎಲ್ಲ ಸ್ಪ್ರೇ ಮಾಡಿದ್ದು 2ನೇ ತಾರೀಕು. ಎಲೆ ಎಲ್ಲ ಫುಲ್ಲು ಉದುರಿದೆ ಗಿಡದಲ್ಲಿ ಈ ಥರ ಎಲ್ಲ ಸ್ಪ್ರೇ ಮಾಡಿದ್ದಾದಮೇಲೆ. ಈ ಥರ ಎಲ್ಲ ಸ್ಪ್ರೇ ಮಾಡಿದಾದಮೇಲೆ ಮಳೆ ಕೂಡ ಬಂತು ಅದಕ್ಕೆ ಸರಿಯಾಗಿ. ಹೆಚ್ಚು ಕಡಿಮೆ ಇದು ಒಂದು ತಿಂಗಳವರೆಗೂ ನೀರೇ ಬಿಟ್ಟಿದ್ದಿಲ್ಲ, ಫುಲ್ ಸ್ಟ್ರೆಸ್ ಆಗಿತ್ತು ಗಿಡಗಳು. ಸೊ ಈಗ ಮಳೆ ಬಂದಿದೆ, ಫುಲ್ ಹಸಿಯಾಗಿದೆ ತೆನೆಗಳೆಲ್ಲ ಫುಲ್. ಹಂಗಾಗಿ ಒಳ್ಳೆ ಹಸಿಯಾಗಿರೋದು, ಚೆನ್ನಾಗಿ ಹೂ ಬಿಡ್ಬೋದು, ಹೂ ಬಿಡುತ್ತೆ. ಮತ್ತು ಇದು ಮೇಲಿನ ಪ್ಲಾಟಲ್ಲಿ ಈ ಥರ ಇಲ್ಲಿ ಒಡೆದ ತಕ್ಷಣ ಮಳೆ ಬಂದ್ಬಿಡ್ತು. ಸೊ ಇದರಲ್ಲೇನು ಎಲೆಗಳು ಉದುರಿಲ್ಲ, ಎಲೆಗಳನ್ನು ಉದುರಿಸ್ಬೇಕು, ಉದುರಿಸಿ ಸ್ಟ್ರೆಸ್ ಮಾಡ್ಬೇಕು ಗಿಡಗಳನ್ನ. ಆರ್ಟಿಫಿಷಿಯಲ್ ಸ್ಟ್ರೆಸ್ಸಿಂಗ್ ಅಂತ ಹೇಳ್ತಾರೆ. ಕಮರ್ಷಿಯಲ್ಲಾಗಿ ನಾವು ಫುಲ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿರೋದ್ರಿಂದ ಈ ಥರ ಇಲ್ಲ ಅಂತ ಹೇಳಿ ಬರುತ್ತೆ. ಅದನ್ನು ಸ್ಪ್ರೇ ಮಾಡಿಬಿಟ್ಟು ಸ್ಟ್ರೆಸ್ ಮಾಡಬೇಕು ಗಿಡಗಳನ್ನ. ನೋಡ್ಬೋದು ಫುಲ್ ಎಲೆ ಉದುರಿಲ್ಲ ಇದರಲ್ಲಿಲ್ಲ. ಇನ್ನೊಂದ್ಸಲಿ ಈ ಥರ ಎಲ್ಲ ಸ್ಪ್ರೇ ಮಾಡಬೇಕು ಅಥವಾ ಏನು ಮಾಡಬೇಕು ಕೇಳಿ ನೋಡಿಬಿಟ್ಟು ಡಾಕ್ಟ್ರಿಗೆ ಏನು ಸಜೆಸ್ಟ್ ಮಾಡ್ತಾರೋ ಅದು ಮಾಡೋದು.